NMC ನ್ಯೂಸ್ಗೆ ಸ್ವಾಗತ. ನಾನು ಚು ನ್ಯೂಸ್ ಇನ್ ಡೀಟೇಲ್. ಸಿಪಿಐ ವತಿಯಿಂದ ಕರ್ನಾಟಕ ರಾಜ್ಯ ಮಂಡಳಿಯ ಬಹಿರಂಗ ಸಭೆಯನ್ನು ಆಯೋಜಿಸಲಾಗಿದೆ. ಸಂವಿಧಾನದ ಮೌಲ್ಯಗಳ ರಕ್ಷಣೆಗೆ ಮೋದಿ ಹಟಾವೋ ದೇಶ್ ಬಚಾವೋ ಘೋಷಣೆಯೊಂದಿಗೆ ದೇಶದಾದ್ಯಂತ ಜಾತ್ಯತೀತ ಪಕ್ಷಗಳ ಸಂಘಟನೆಗಳ ಸಾಮೂಹಿಕ ಹೋರಾಟ ಅನಿವಾರ್ಯ ಎಂದು ಭಾರತ ಕಮ್ಯುನಿಸ್ಟ್ ಪಕ್ಷವಾದಂತಹ ಸಿಪಿಐದ ರಾಷ್ಟೀಯ ಕಾರ್ಯದರ್ಶಿ ಹಾಗೂ ರಾಜ್ಯಸಭಾ ಸದಸ್ಯರಾದ ಬಿನೋಯ್ ವಿಶ್ವಂ ಹೇಳಿದ್ದಾರೆ. ನಗರದ ವಿಜಯ ಕರ್ನಾಟಕ ಬ್ಯಾಂಕ್ ನೌಕರರ ಸಂಘದ ಸಭಾಭವನದಲ್ಲಿ ಇಂದಿನಿಂದ ಎರಡು ದಿನಗಳ ಕಾಲ ನಡೆಯಲಿರುವ ಸಿಪಿಐ ರಾಜ್ಯ ಮಂಡಳಿಯ ಎರಡನೆಯ ಸಭೆಯ ಬಹಿರಂಗ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ. ದೇಶದಲ್ಲಿ ನರೇಂದ್ರ ಮೋದಿ ನೇತೃತ್ವದ ಕಾರ್ಮಿಕ ವಿರೋಧಿ ಫ್ಯಾಸಿಸ್ಟ್ ಧೋರಣೆಯ ಸರ್ಕಾರ ಆಡಳಿತ ನಡೆಸ್ತಾ ಇದೆ. ಪರಿಣಾಮಕಾರಿಯಾಗಿ ದೇಶದ ಸಂವಿಧಾನ ಮೌಲ್ಯಗಳನ್ನು ಗಾಳಿಗೆ ತೂರಲಾಗ್ತಾ ಇದೆ. ಪ್ರಜಾಪ್ರಭುತ್ವದ ನೆಲೆಗಟ್ಟಿಗೆ ಅಪಾಯ ಒದಗಿ ಬಂದಿದೆ. ಇಂತಹ ಸನ್ನಿವೇಶದಲ್ಲಿ ದೇಶದಲ್ಲಿ ಪ್ರಜಾಪ್ರಭುತ್ವದ ಮೇಲೆ ನಂಬಿಕೆ ಹೊಂದಿರುವ ಜಾತ್ಯತೀತ ನಿಲುವಿನ ಪಕ್ಷಗಳು ಒಂದುಗೂಡುತ್ತಿರುವುದು ಇತ್ತೀಚೆಗೆ ನಡೆದ ಪಂಚರಾಜ್ಯದ ಚುನಾವಣೆಯಲ್ಲಿ ಜನತೆ ಬಿಜೆಪಿಯ ವಿರುದ್ಧ ಮತ ಚಲಾಯಿಸಿರುವುದು ಒಳ್ಳೆಯ ಬೆಳವಣಿಗೆ. ಆದರೆ ಪ್ರಜಾಪ್ರಭುತ್ವದ ಉಳಿವಿಗೆ ಮೋದಿ ನೇತೃತ್ವದ ಸರ್ಕಾರವನ್ನ ಅಧಿಕಾರವನ್ನ ಕೆಳಗಿಳಿಸುವುದು ಅನಿವಾರ್ಯ ಎಂದು ಬಿನೋಯ್ ವಿಶ್ವ ಹೇಳಿದ್ದಾರೆ. ಇನ್ನು ಕೇಂದ್ರ ಸರ್ಕಾರದ ಮೇಲ್ವರ್ಗದ ಆರ್ಥಿಕವಾಗಿ ಹಿಂದುಳಿದವರಿಗೆ ಶೇಕಡಾ 10% ಮೀಸಲಾತಿಯನ್ನ ಘೋಷಿಸುವ ಮೂಲಕ ಮತ್ತೊಮ್ಮೆ ದೇಶದ ಜನತೆಯನ್ನ ವಂಚಿಸಲು ಹೊರಟಿದೆ. ಬಡವರ ಪರ ಇಲ್ಲ ಎನ್ನುವುದು ತೋರಿಸಿಕೊಟ್ಟಿದ್ದಾರೆ. ಮೋದಿಯವರ ಪ್ರಕಾರ ವಾರ್ಷಿಕ 8 ಲಕ್ಷ ರೂಪಾಯಿ ವೇತನ ಅಂದ್ರೆ ತಿಂಗಳಿಗೆ 66,600 ರೂಪಾಯಿ ಆದಾಯ ಹೊಂದಿರುವವನು ಬಡವ. ಅಂತಹ ಬಡವರಿಗೆ ಶೇಕಡಾ 10% ಮೀಸಲಾತಿ ನೀಡಲು ಹೊರಟಿದ್ದಾರೆ. ಆದರೆ ಕಾರ್ಮಿಕರು ತಿಂಗಳಿಗೆ ಕನಿಷ್ಠ ಕೂಲಿ 18,000 ರೂಪಾಯಿ ನೀಡಬೇಕು ಎಂದು ದೇಶದಾದ್ಯಂತ ಮುಷ್ಕರ ಮಾಡಿದ್ರು, ಅದನ್ನ ಅವರು ಪರಿಗಣಿಸ್ತಾ ಇಲ್ಲ ಎಂದು ವ್ಯಾಪಕ ಆಕ್ರೋಶ ವ್ಯಕ್ತಪಡಿಸಿದ್ರು. ಇನ್ನು ಗಾಂಧಿಯವರ ಸ್ವರಾಜ್ಯದ ಕಲ್ಪನೆ ಎಂದ್ರೆ ದೇಶದ ಎಲ್ಲಾ ಜನರಿಗೂ ಆಹಾರ, ವಸತಿ, ಶಿಕ್ಷಣ ಎಂದಿದ್ರು. 70 ವರ್ಷ ಕಳೆದ್ರೂ ಈ ಆಶಯ ಇನ್ನೂ ಕೂಡ ಈಡೇರಲಿಲ್ಲ. ಇದನ್ನ ಗಮನಿಸುವಾಗ ಸಬ್ ಕಾ ಸಾಥ್ ಸಬ್ ಕಾ ವಿಕಾಸ್ ಎನ್ನುವ ಮೋದಿ, ಅಂಬಾನಿ, ಅದಾನಿ ಕಾ ಸಾಥ್ ಇದ್ದಾರೆ, ಬಡವರ ಜೊತೆ ಇಲ್ಲ ಎಂದು ಬಿನೋಯ್ ಟೀಕಿಸಿದ್ರು. ಮಂಗಳೂರಿನ ಶಾಂತಾರಾಮ್ ಪೈ, ಬಿವಿ ಕಕ್ಕಿಲಾಯ, ಸುಬ್ಬರಾಯ್ ಮೊದಲಾದ ಹಿರಿಯರು ದೇಶದಲ್ಲಿ ಸಿಪಿಐ ಮೂಲಕ ಸಾಕಷ್ಟು ಕೊಡುಗೆ ನೀಡಿದ ನೇತಾರರು ಎಂದು ಅವರನ್ನ ಬಿನೋಯ್ ಸ್ಮರಿಸಿದ್ರು. ಜನರ ಪ್ರಾಣ ಉಳಿಸಿ ಈ ಕುರಿತಾದಂತಹ ನೆಲ್ಲಡಿಯಲ್ಲಿ ಪತ್ರಿಕಾಗೋಷ್ಠಿಯನ್ನ ಹಮ್ಮಿಕೊಳ್ಳಲಾಗಿತ್ತು. ಎಲ್ಎನ್ಟಿ ಕಂಪನಿ ಗುತ್ತಿಗೆ ಪಡೆದುಕೊಂಡ ಗುಂಡ್ಯದಿಂದ ಬಿಸಿ ರೋಡ್ ತನಕ 4 ಪಥಗಳ ಹೆದ್ದಾರಿ ಕಾಮಗಾರಿ ಸ್ಥಗಿತಗೊಂಡಿದೆ. ಹೆದ್ದಾರಿಯ ಬದಿಯಲ್ಲಿ ಆಳವಾದ ಗುಂಡಿ ತೆಗೆಯಲಾಗಿದ್ದು ವಾಹನ ಸಂಚರಿಸುವವರಿಗೆ ಅಪಾಯಕಾರಿ. ಮಂಗಳೂರು ಹಾಸನ ಬಂಟ್ವಾಳ ರಾಷ್ಟೀಯ ಹೆದ್ದಾರಿ ಕಾಮಗಾರಿಯನ್ನು ಕೂಡಲೇ ಪೂರೈಸುವಂತೆ ಒತ್ತಾಯಿಸಿ ಕಾಂಗ್ರೆಸ್ ಪಕ್ಷ ಪಾದಯಾತ್ರೆ ನಡೆಸಲಿದೆ. ಜನವರಿ 14ರಂದು ನೆಲ್ಯಾಡಿಯಲ್ಲಿ ಪಾದಯಾತ್ರೆ ಉದ್ಘಾಟನೆಯಾಗಲಿದೆ ಎಂದು ಮಾಜಿ ಸಚಿವರಾದ ಬೀರಮಾನತ್ರೈ ನೆಲ್ಯಾಡಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ರು. ಇನ್ನು ಜನವರಿ 14ರಂದು ಆರಂಭವಾಗುವ ಪಾದಯಾತ್ರೆ ಉಪ್ಪಿನಂಗಡಿ ಮತ್ತು ಮಾಣಿ ಮೂಲಕ ಸಾಗಿ ಬಿಸಿ ರೋಡಿನಲ್ಲಿ ಜನವರಿ 16ರಂದು ಸಮಾರೋಪ ಆಗಲಿದೆ. ಜನವರಿ 14ರಂದು ಸಂಜೆ ಉಪ್ಪಿನಂಗಡಿಯಲ್ಲಿ ಬಹಿರಂಗ ಸಭೆ,
ಜನವರಿ 15ರಂದು ಮಾಣಿಯಲ್ಲಿ ಮತ್ತು ಜನವರಿ 16ರಂದು ಬಿಸಿ ರೋಡಿನಲ್ಲಿ ಬಹಿರಂಗ ಸಭೆ ನಡೆಯಲಿದೆ. ಪಾದಯಾತ್ರೆಯಲ್ಲಿ ಪ್ರಮುಖ ಮುಖಂಡರು ಮತ್ತು ಬೃಹತ್ ಪ್ರಮಾಣದಲ್ಲಿ ಜನರು ಸೇರಲಿದ್ದಾರೆ ಎಂದು ಹೇಳಿದರು. ಇನ್ನು ಬೆಂಗಳೂರಿಗೆ ಸಂಪರ್ಕಿಸುವ ರಸ್ತೆಯು ಯುಪಿಎ ಸರ್ಕಾರದ ಮಂಜೂರಾತಿ ಮಾಡಿದ್ದು, ಭೂಸ್ವಾಧೀನ ಪ್ರಕ್ರಿಯೆಗೆ ರಾಜ್ಯ ಸರ್ಕಾರ ಹಣ ಒದಗಿಸಿಕೊಟ್ಟಿದ್ರೂ ಕಾಮಗಾರಿ ಮುಂದುವರಿಯದೆ ಸ್ಥಗಿತಗೊಂಡಿದೆ. ಐಎಲ್ಎಫ್ಎಸ್ಗೆ ಹಣಕಾಸು ನೀಡದೆ ಅರ್ಧದಲ್ಲೇ ಕೆಲಸ ನಿಂತು ಹೋಗಿದೆ. ಈ ಕುರಿತು ಕೇಂದ್ರ ಸರ್ಕಾರಕ್ಕೆ ಕಣ್ಣು ತರಿಸುವ ಕೆಲಸವನ್ನ ಮಾಡಲಿದ್ದು, ಸಂಪಾಜಿಯಿಂದ ಮಾಣಿ ತನಕ ಪಾದಯಾತ್ರೆ ಹಮ್ಮಿಕೊಂಡಿದೆ. ಕಾಂಗ್ರೆಸ್ ಪಕ್ಷ ಅಭಿವೃದ್ಧಿ ಪರವಾಗಿ ಚಿಂತಿಸ್ತಾ ಇದ್ದ ಪಕ್ಷವಾಗಿದೆ. ಇದಕ್ಕೆ ನಮ್ಮ ಸರ್ಕಾರದ ಕೆಲಸ ಕಾರ್ಯಗಳೇ ಸಾಕ್ಷಿ. ಈ ಪಾದಯಾತ್ರೆಗೆ ಪತ್ರಿಕಾ ಮಾಧ್ಯಮ ಹಾಗೂ ಜನರು ಸಹಕರಿಸಬೇಕು ಎಂದು ಈ ಮೂಲಕ ತಿಳಿಸಿದ್ದಾರೆ. ಅಲ್ಲಿಂದ ಮರುದಿವಸ ಅಂದರೆ 10ನೇ ತಾರೀಕು ಅಲ್ಲಿಂದ ಪಾದಯಾತ್ರೆ ಹೊರಟು ನಾವು ಮಾನಿಯಲ್ಲಿ ಸಮಾಪನ ಮಾಡಿದ್ರು. ಬೈರಂಗ ಸಭೆ ಮುಗಿಸ್ಕೊಂಡು ಅಲ್ಲಿ ಹಾಲ್ಟ್ ಮಾಡಬೇಕು. ಅಲ್ಲಿಂದ ಮರುದಿವಸ 14ನೇ ತಾರೀಕಿಗೆ ನಾವು ಪಾದಯಾತ್ರೆ ಮೂಲಕ ಈಸ್ಟ್ ರೋಡ್ ತಗೊಂಡು ಹೋಗಿ ಅಲ್ಲಿ ಬೈರಂಗ ಸಭೆ ಮಾಡಿಸಿ ನಾವು ಈಗಾಗಲೇ ಬಹುಶಃ ಕೇಂದ್ರ ಸರ್ಕಾರಕ್ಕೆ ಬಿಸಿ ಮುಟ್ಟಿದೆ ಅಂತ ನನ್ನ ಒಬ್ಬ ಅಭಿಪ್ರಾಯ. ಯಾಕೆಂದರೆ ನವೀನ್ ಕುಮಾರ್ ಕಟೀಲ್ಗೂ ಬಿಸಿ ಮುಟ್ಟಿದೆ, ಮತ್ತು ಬಿಜೆಪಿ ಮುಖಂಡರು ಕೂಡ ಬಿಸಿ ಮುಟ್ಟಿದೆ. ಯಾಕೆಂದರೆ ಇಲ್ಲಿವರೆಗೆ ಅದರ ಬಗ್ಗೆ ಮೌನವಾಗಿದ್ದಂಥ ಅವರು ಈಗ ಡೆಲ್ಲಿಗೆ ಹೋಗಿದ್ದಾರೆ, ಪತ್ರಿಕೆಯಲ್ಲೆಲ್ಲ ಬಂದು ಹಾಕಬೇಕು. ಆದರೆ ನಮ್ಮ ಹೋರಾಟ ಮಾತ್ರ ಅದನ್ನು ನಿಲ್ಲಿಸಿದ್ರು. ನಾವು ಎಲ್ಲಿವರೆಗೆ ಇದು ಕೆಲಸ ಪ್ರಾರಂಭವಾಗುವುದಿಲ್ಲ ಅಲ್ಲಿವರೆಗೆ ನಮ್ಮ ಹೋರಾಟ. ಅದಕ್ಕೆ ಪಾದಯಾತ್ರೆಯನ್ನ ನಾವು ಮುಂದುವರಿಸ್ತಾ ಇದ್ದೀವಿ. ಜನರೆಲ್ಲರೂ ನಮ್ಮ ಜೊತೆ ಸೇರಿಕೊಂಡಿದ್ದು ನಾವು ವಿನಂತಿ ಮಾಡಿಕೊಳ್ತೇವೆ. ಅದಕ್ಕೆ ನಾವು ಒಂದು ರೂಪರೇಖೆಯನ್ನು ಹಾಕಿದ್ದೇವೆ, ಎಲ್ಲರಿಗೆ ಇನ್ಚಾರ್ಜ್ಗಳನ್ನು ಹಾಕಿದ್ದೇವೆ. ಇಲ್ಲಿ ಪ್ರಾರಂಭದ ಒಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ನಮ್ಮ ಪ್ರದೇಶ ಕಾಂಗ್ರೆಸ್ ಅಭಿವೃದ್ಧಿ ಕಾರ್ಯದರ್ಶಿಯಾದ ಕಕ್ಕೋಡು ಅವರನ್ನು ಇಲ್ಲಿ ಇನ್ಚಾರ್ಜ್ ಮಾಡಿದೆ. ಮತ್ತು ಇಲ್ಲಿಯ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಜಿಲ್ಲಾ ಪರಿಷತ್ ಸದಸ್ಯರು, ಕಾಂಗ್ರೆಸ್ನ ಮುಖಂಡರು ಎಲ್ಲರೂ ಕೂಡ ಅವ್ರ ಜೊತೆ ಒಟ್ಟು ಸೇರಿಕೊಂಡು ಈಗಾಗಲೇ ಕೆಲಸವನ್ನು ಮಾಡ್ತಿದ್ದಾರೆ. ಅದೇ ರೀತಿಯಲ್ಲಿ ನಾವು ಉಪ್ಪಿನಂಗಡಿಯಲ್ಲಿ ನಮ್ಮ ಶಾವುಗಳು ಅವರನ್ನು ನಾವು ಉಸ್ತುವಾರಿ ಮಾಡಿದ್ದೇವೆ. ಅವರು ಕೂಡ ಮೀಟಿಂಗನ್ನು ಮಾಡಿಸಿ ಅದರನ್ನು ಒಟ್ಟು ಸೇರಿಸಿ ಅಲ್ಲಿ ಬ್ಲಾಕ್ ಅಧ್ಯಕ್ಷರುಗಳನ್ನು ಮತ್ತು ಮುಖಂಡರನ್ನು ಒಟ್ಟು ಸೇರಿಸಿ ಈಗಾಗಲೇ ಕಾರ್ಯಕ್ರಮವಾಗಿದೆ. ಅದರಿಂದ ಆ ಕಾರ್ಯಕ್ರಮವಾಗಿ ಮಾನ್ಯಲ್ಲಿ ಎಸ್ ಮೊಹಮ್ಮದ್ ಅವರ ಒಂದು ಅವರಿಗೆ ಪ್ರದೇಶ ಕಾಂಗ್ರೆಸ್ ಕಾರ್ಯದರ್ಶಿಯವರು ಅವರು ಅಲ್ಲಿ ವಿಚಾರ ಮಾಡಿದ್ದಾರೆ. ಅವರು ಕೂಡ ಸಭೆಗಳಿಗೆ ಕಳಿಸಿ ರೂಪರೇಖೆಯನ್ನು ಮಾಡ್ತಿದ್ದಾರೆ. ಈ ಸ್ಕೂಲ್ನಲ್ಲಿ ಸಮಾಪನ ಕಾರ್ಯಕ್ರಮದಲ್ಲಿ ನಮ್ಮ ಸದಸ್ಯ ಕಚೇರಿಯನ್ನು ಕೇಳಿ ಅಲ್ಲಿ ನಮ್ಮ ಎರಡೂ ಬ್ಲಾಕ್ಗಳ ಅಧ್ಯಕ್ಷರುಗಳನ್ನು ಸೇರಿಸಿಕೊಂಡು ಅಲ್ಲಿ ಕೂಡ ಈ ಕಾರ್ಯಕ್ರಮದ ರೂಪರೇಖೆ ಮಾಡಿ ಅದನ್ನು ಈಗಾಗಲೇ ಕಾರ್ಯಕ್ರಮವಾಗಿದ್ದೇವೆ. 14ನೇ ತಾರೀಕು ನಾವೆಲ್ಲರೂ ಕೂಡ ಪತ್ರಿಕಾ ಮಾಧ್ಯಮ ಸ್ನೇಹಿತರು ಎಲ್ಲರೂ ಕೂಡ ನಮ್ಮ ಜೊತೆ ಕೈ ಜೋಡಿಸಬೇಕು. ಈ ಕಾರ್ಯಕ್ರಮ ಯಶಸ್ಸು ಮಾಡಲಿಕ್ಕೆ ನಿಮ್ಮ ಸಹಕಾರ ಕೂಡ ಬೇಕಾಗಿದೆ. ಸಲೀಬಾದಂಥ ಮಾಧ್ಯಮ ಸ್ನೇಹಿತರಲ್ಲಿ ಮಾತಾಡ್ತಕ್ಕಂಥ ಅಗತ್ಯ ಇದೆ ಅಂತ ಹೇಳಿ ಈ ವಿಚಾರವನ್ನು ನಮ್ಮ ಪತ್ರಿಕೋದ್ಯಮದಲ್ಲಿ ನಾನು ಮಾತಾಡ್ತೇನೆ. ನಾನು ಸುಭಾಷ್ ಸರ್, ನಾನು ಏನು ಭರವಸೆ ಕೊಟ್ಟಿದ್ದೇನೆ ಕಡಪಕ್ಕೆ ತಾಲೂಕು ಪಟ್ಟಿದ ಜೊತೆ ಮಾತಾಡಿದ್ದೆ. ಕಡಪಕ್ಕೆ ತಾಲೂಕಿನಲ್ಲಿ ನಾನು ಪಾತ್ರ ವಹಿಸಿದ್ದೇನೆ. ಯಾರು ಏನೇ ಹೇಳಿ ಆದರೆ ನಾವು ಅದಕ್ಕೆ ಒಂದು ಗಂಭೀರವಾದ ಪರಿಗಣಿಸ ತಾಲೂಕು ಆಗದಲ್ಲಿ ಕಡಪದಲ್ಲಿ ತಾಲೂಕು ಆಗುತ್ತೆ ಅನ್ನುವಂಥ ಮಾತನ್ನು ನಾನು ಹೇಳಿದ್ದೇನೆ. ಅದೇ ರೀತಿಯಲ್ಲಿ ನಾವು ಒಂದು ಪಶುವೈದ್ಯಕೀಯ ಕಾಲೇಜ್ ಅದನ್ನು ಅದು ಒಂದು ಪ್ರಾರಂಭ ಮಾಡಿ 1 ಕೋಟಿ ಇಟ್ಟು ಒಂದು ಪ್ರಾರಂಭ ಮಾಡಿ ಅದು ತಟಸ್ಥ ಆಗಿ ಅದು ಆಗುವುದಿಲ್ಲ ಅಂತ ಹೇಳಿದ್ರು, ಅದು ಬೇರೆ ಕಡೆ ಸ್ಥಳಾಂತರ ಆಗಿರುವಂಥದ್ದಕ್ಕೆ ಎಲ್ಲ ತೀರ್ಮಾನಗಳಾಗಿದೆ. ಆ ತೀರ್ಮಾನಗಳನ್ನು ಬದಲಾಯಿಸಿ ಬಹುಶಃ ನಾವು ಅದಕ್ಕೆ ಪಶುವೈದ್ಯಕೀಯ ಕಾಲೇಜಿನಲ್ಲಿ ಮಾಡಬೇಕು ಕೂಡ ಪ್ರಯತ್ನ. 100 ಕೋಟಿ ರೂಪಾಯಿ ಒಂದು ಯೋಜನೆ ನಾವು ಈ ಭಾಗದಲ್ಲಿ ಅಂದರೆ ಜನರಿಗೆ ಬೇಕಾಗಿರ್ತದೆ. ಗಮನಾಂತರ ಇಚ್ಛೆ ಇದ್ದರೆ ಕಂಟ್ರೋಲ್ದಲ್ಲಿ ಎಲ್ಲಾದರೂ ಕೂಡ ಮಾಡಬಹುದಿಲ್ಲ, ಆದರೆ ಅದು ಮುಖ್ಯ ಅಲ್ಲ. ಎಲ್ಲ ಹಿಂದುಳಿದ ಭಾಗದಲ್ಲಿ ಕೂಡ ಇಂಥ ಆಗಬೇಕು ಅನ್ನೋ ದೃಷ್ಟಿಯಲ್ಲಿ ಅದು ಕೂಡ ಪ್ರಯತ್ನಗಳಾಗಿದೆ.
ತಯಾರಿಯ ಸ್ಪರ್ಧೆಯ ಬಹುಮಾನ ವಿತರಣೆಯ ಕುರಿತು ಪತ್ರಿಕಾಗೋಷ್ಠಿಯನ್ನು ಮಂಗಳೂರಿನಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಮಂಗಳೂರು ಸಂತ ಆಗ್ನೋಸ್ ಕಾಲೇಜಿನ ಪತ್ರಿಕೋದ್ಯಮ ಮತ್ತು ಸಮೂಹ ಮಾಧ್ಯಮ ವಿಭಾಗವು ಕಾಲೇಜಿನ ಹಳೆಯ ವಿದ್ಯಾರ್ಥಿ ಸಂಘದ ಸಹಯೋಗದೊಂದಿಗೆ ನಡೆಸಿದ ಕಿರುಚಿತ್ರ ತಯಾರಿ ಸ್ಪರ್ಧೆಯ ಬಹುಮಾನ ವಿತರಣೆ ಕಾರ್ಯಕ್ರಮವು ಇದೇ ಜನವರಿ 13 ಭಾನುವಾರ ಸಂಜೆ 5:30 ಕಾಲೇಜಿನ ಸಭಾಂಗಣದಲ್ಲಿ ಜರುಗಲಿದೆ. ಚಿತ್ರನಟ ಅರ್ಜುನ್ ಕಾಪಿಕಾಡ್ ಮುಖ್ಯ ಅತಿಥಿಯಾಗಿ ಭಾಗವಹಿಸಲಿದ್ದು ಪ್ರಾಂಶುಪಾಲೆ ಡಾ ಸಿಎಂ ಜಸ್ಟೀನಾ ಎಸಿ ಅಧ್ಯಕ್ಷತೆಯನ್ನ ವಹಿಸಲಿದ್ದಾರೆ ಎಂದು ಸಂಧ್ಯಾ ಡಿಸೋಜಾ ತಿಳಿಸಿದರು. Initiative of St. Agnes College's centenary year celebrations. So this competition aims to spark a social change, create awareness, as well as encourage short film making on thought-provoking topics among students. So the competition was announced in the last week of November, and students were given time till 31st of December 2018 to submit their films. Together, we have received 22 submissions from different parts of India. And this film will be judged by the esteemed jury, that is two-time National Award-winning director, Mr. Abhay Simha, and filmmaker and writer, Mr. Samartha Sahil. So on 13th of January, we shall be organizing the screening of the shortlisted films, and we will be giving up the prizes. ಇದಿಷ್ಟು ಈ ಹೊತ್ತಿನ ಸುದ್ದಿಗಳು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ NMC News.